Hi viewers, welcome back to my YouTube channel. Mom of two princess. ಇವತ್ತು ಸ್ಯಾಟರ್ಡೇ ನಮ್ಮ ಅಕ್ಕ ಬಾವ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಿದ್ದರಿಂದ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ ಮಾಡಿ ಪಕ್ಕದಲ್ಲಿ ಅದ್ರ ಜೊತೆಯಲ್ಲಿ ಅವ್ರದ್ದು 11 ಇಯರ್ಸ್ ಆಗಿರೋದ್ರಿಂದ ಮದುವೆಯಾಗಿ 11 ರೋಸಸ್ ಇರೋವಂಥ ಬೊಕ್ಕೆನ ತೊಗೊಂಡು ಬಂದಿದ್ವಿ. ಸೊ ಅವ್ರು ಇಲ್ಲಿಗೆ ಬಂದಮೇಲೆ ಇಲ್ಲಿ ಕೇಕ್ ಕಟ್ ಮಾಡಿಸಿ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಇದ್ದಿದ್ದು ಇಶಾ ಫೌಂಡೇಶನಲ್ಲಿರುವಂಥ ಶಿವನ ನೋಡೋದಕ್ಕೆ. ಸೊ ಹಾಗಾಗಿ ಅವ್ರು ಬಂದಿದ್ದ ತಕ್ಷಣ ಕೇಕೆಲ್ಲ ಕಟ್ ಮಾಡಿಸಿ ನಾವು ಇಶಾ ಫೌಂಡೇಶನ್ ಕಡೆಗೆ ಹೊರಟ್ವಿ. ನಾವು ಹೊರಟಾಗ 3:15 ಆಗಿತ್ತು. ಈವ್ನಿಂಗ್ ಹೊರಡೋದ್ರಿಂದ ನಾವು ಅಲ್ಲಿಗೆ 5 to 6 o'clock ಹೋಗ್ತೀವಿ. ಸೊ ಅಲ್ಲಿ ಬೆಳಕಲ್ಲೇ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ನೈಟು 7:15ಗೆ ಲೈಟ್ ಶೋ ಇದ್ದಿತ್ತು. ಸೊ ಹಾಗಾಗಿ ಅದು ನೋಡ್ಕೊಂಡು ಬರೋಕ್ಕೆ ಸರಿ ಹೋಗುತ್ತೆ ಅಂದ್ಕೊಂಡು ಹೊರಟ್ವಿ. ತುಂಬಾ ಟ್ರಾಫಿಕ್ ಇತ್ತು, ಹಾಗಾಗಿ ಹುಡುಗರು ಎಲ್ಲ ಮಲಗಿಬಿಟ್ರು. ಯಾಕೆಂದರೆ ನಾವು ಹೆಬ್ಬಾಳ ಫ್ಲೈಓವರ್ ಬಿಡೋಷ್ಟರೊಳನೇ 1.5 hour ತೊಗೊಂತು. 4:30ಗೆ ಹೋದ್ವಿ, ಅಲ್ಲಿಂದ 1 hourಗೆ ಚಿಕ್ಕಬಳ್ಳಾಪುರ. ಸೊ ಹಾಗಾಗಿ ತುಂಬಾ ಟಯರ್ಡ್ ಅನಿಸ್ಬಿಡ್ತು, ತುಂಬ ಬೆಂಗಳೂರು ಬಿಡೋಷ್ಟರೊಳನೆ. ಅಲ್ಲಿಂದ ಚಿಕ್ಕಬಳ್ಳಾಪುರ ಹೋಗಿದ್ದು ಗೊತ್ತೇ ಆಗಿಲ್ಲ, ಯಾಕೆಂದರೆ ರೋಡ್ ತುಂಬಾ ಚೆನ್ನಾಗಿತ್ತು ಅಲ್ಲಿಂದ. ಇದು ನಾವು ಆಲ್ರೆಡಿ ಇಶಾ ಫೌಂಡೇಶನ್ ಕಡೆಗೆ ಕ್ರಾಸ್ ಆದ್ವಿ, ಟರ್ನ್ ಆದ್ವಿ ಮೇನ್ ರೋಡಿಂದ. ಅಲ್ಲಿ ಈ ಥರ ಮೈನಿಂಗ್ ಎಲ್ಲ ತುಂಬಾ ಇದೆ ಆ ಕಡೆ ಸೈಡ್, ಯಾಕೆಂದರೆ ಬೆಟ್ಟ ಗುಡ್ಡಗಳೆಲ್ಲ ಜಾಸ್ತಿ ಇರೋದ್ರಿಂದ. ಅಲ್ಲಿಂದ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಇಶಾ ಫೌಂಡೇಶನಿಗೆ ಎಂಟರ್ ಆಗುವಂಥ ಈ ಪ್ಲೇಸ್. ಇಲ್ಲಿಂದ ಅಂತೂ ತುಂಬಾ ಚೆನ್ನಾಗಿದೆ ಪ್ಲೇಸು. ತುಂಬ ಸುತ್ತ ಬೆಟ್ಟ ಗುಡ್ಡಗಳು. ಮದೇಶ್ವರ ಟೆಂಪಲಲ್ಲಿ ಸುತ್ತ ಬೆಟ್ಟ ಮಧ್ಯದಲ್ಲಿ ಶಿವನ ದೇವಸ್ಥಾನ ಇದೆ. ಸೊ ಇಲ್ಲೂ ಅದೇ ಥರ ಕಾನ್ಸೆಪ್ಟ್ ಇಟ್ಕೊಂಡು ಸುತ್ತ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ರೋಡ್ ಫಸ್ಟ್ ಚೆನ್ನಾಗಿರಲಿಲ್ವಂತೆ, ಇದು ಇವಾಗ ಟಾರ್ ರೋಡ್ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿಗೆ ಹೋಗ್ತಿದ್ದಂಗೆ ನಮಗೆ ಅಲ್ಲಿ ನೋಡ್ಬೋದು ಶಿವ ಕಾಣಿಸ್ತಾನೆ, ಅಷ್ಟು ದೊಡ್ಡದಿದೆ ಶಿವ. ಯಾರೆಲ್ಲ ಹೋಗಿಲ್ಲ ಖಂಡಿತ ಒಂದು ಸಲ ಹೋಗಿ ನೋಡ್ಕೊಬನ್ನಿ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ 5:30 ಆಗಿಬಿಟ್ಟಿತ್ತು. ಈ ಟೈಮಿಂಗ್ಸಲ್ಲಂತೂ ತುಂಬಾ ಜನ ಇದ್ದರು. ಇದು ಟೈಮ್ ಆಗ್ತಾ ಇನ್ನೂ ಜಾಸ್ತಿನೇ ಜನ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲೆಲ್ಲ ಸ್ಲಿಪ್ಪರ್ನ ಬಿಟ್ಟು ಅಲ್ಲಿ ಒಂದು ಕವರ್ ಕೊಟ್ಟಿರ್ತಾರೆ, ಆ ಕವರಲ್ಲಿ ಹಾಕ್ಬಿಟ್ಟು ಗಾಡಿ ಬರುತ್ತೆ, ಗಾಡಿ ಒಳಗಡೆ ಹಾಕಬೇಕು. ಅದು ಬೇರೆ ಕಡೆ ಇರುತ್ತೆ, ಅಲ್ಲಿ ಹೋಗಿ ನಾವು ಕಲೆಕ್ಟ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತ ಅಂದರೆ ಸುತ್ತಮುತ್ತ ಬರೀ ಬೆಟ್ಟ ಗುಡ್ಡಗಳೇ ಕಾಣುತ್ತೆ. ವಿಶಾಲವಾಗಿರುವಂಥ ಪ್ಲೇಸಲ್ಲಿ ಇದನ್ನು ಇಶಾ ಫೌಂಡೇಶನ್ ಮಾಡಿರೋದು. ಎಷ್ಟು ದೊಡ್ಡದಿದೆ ಅಂತ ಅಂದರೆ ಪಾರ್ಕಿಂಗು ಅಷ್ಟೇ. ಬೈಕ್ ಪಾರ್ಕಿಂಗ್ ಈ ಕಡೆ ಇದೆ, ಕಾರ್ ಪಾರ್ಕಿಂಗ್ ದೂರದಲ್ಲಿದೆ. ಬಟ್ ತುಂಬಾ ದೊಡ್ಡದಾಗಿದೆ ಪಾರ್ಕಿಂಗ್ ಕೂಡ, ಯಾವುದೇ ರೀತಿ ತೊಂದರೆನೂ ಆಗೋದಿಲ್ಲ ಪಾರ್ಕಿಂಗು ಕೂಡ. ಬಟ್ ನೀವು ಬರೋದು ವೀಕೆಂಡ್ಸಲ್ಲಾದರೆ ತುಂಬಾ ರಶ್ ಇರುತ್ತೆ. ವೀಕ್ ಡೇಸಲ್ಲಿ ಬಂದರೆ ಸ್ವಲ್ಪ ಫ್ರೀಯಾಗಿರುತ್ತೆ. ಡೈಲಿ ಇರುತ್ತೆ ಲೈಟ್ ಶೋ ಕೂಡ. ಸೊ ಅಲ್ಲಿಂದ ಬಂದಮೇಲೆ ನಾವು ಸ್ವಲ್ಪ ಫೋಟೋಸು ವೀಡಿಯೋಸು ಎಲ್ಲ ತೊಗೊಂಡು ನಮ್ಮ ಬಾವ ಕಾರ್ ಪಾರ್ಕ್ ಮಾಡೋದಕ್ಕೆ ಅಂತ ಹೋಗಿದ್ರು. ನಾವು ಅವ್ರಿಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆ ಟೈಮಿಂಗ್ಸಲ್ಲಿ ಈ ವಿಡಿಯೋನೆಲ್ಲ ಮಾಡ್ಕೊಂಡಿದ್ದೀವಿ. ಇದಾದಮೇಲೆ ನಾವು ನೆಕ್ಸ್ಟು ಒಳಗೆ ಎಂಟರ್ ಆದ್ವಿ. ಎಂಟರ್ ಆಗಬೇಕಾದ್ರೆ ಇದು ಮೇನ್ ಎಂಟ್ರೆನ್ಸು. ಅಲ್ಲಿ ಒಂದು ನಾಗರದ್ದು ಒಂದು ಸ್ಟ್ಯಾಚ್ಯೂ ಇದೆಯಲ್ಲ, ಅಲ್ಲಿ ಆ್ಯಕ್ಚುಲಿ ಅಲ್ಲಿ ವೀಡಿಯೋ ಮತ್ತು ಏನೂ ಮಾಡೋ ಆಗಿಲ್ಲ, ಆದ್ರೂ ನಾನೊಂದು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇದು ಎಷ್ಟು ಜನ ಬಂದಿದ್ರು ಅಂತ ಅಂದರೆ ನಾವು ಟೈಮ್ ಆಗ್ತಾ 7:15 ಇದ್ದಿದ್ದು ಲೈಟಿಂಗು. ಅಷ್ಟರಲ್ಲಂತೂ ಫುಲ್ ಫಿಲ್ ಆಗಿಬಿಟ್ರು. ಅಷ್ಟಾಗಲೇ ನಾನು ಒಳಗಡೆ ನೋಡ್ತೀನಿ ಎಷ್ಟು ದೊಡ್ಡದಿದೆ ಅಂತ ತೋರಿಸ್ತೀನಿ ನಾನು. ನನಗಂತೂ ಇಷ್ಟು ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ ಮತ್ತು ಈ ಪ್ಲೇಸ್ ಇಷ್ಟು ಚೆನ್ನಾಗಿರುತ್ತಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇಲ್ಲಿ ಫೋಟೋಸ್ ಎಲ್ಲ ಅಲೋ ಇಲ್ಲ, ಆದ್ರೂ ಒಂದು ವೀಡಿಯೋ ಮಾಡಿಕೊಂಡೆ, ಶಾರ್ಟ್ ವೀಡಿಯೋಸ್ನ. ತುಂಬಾ ಚೆನ್ನಾಗಿದೆ ಇದನ್ನು ಕೂಡ. ಇದು ರೀಸೆಂಟಾಗಿ ಓಪನ್ ಮಾಡಿದ್ದು, ಈ ನಾಗರದ ಕಲ್ಲಿರೋ ಅಂಥದ್ದು. ಇದಾದಮೇಲೆ ನಾವು ಅಲ್ಲಿ ಸ್ಟೆಪ್ಸ್ ಇಳ್ಕೊಂಡು ಹೋದರೆ ಡೈರೆಕ್ಟಾಗಿ ಶಿವನ್ ಸ್ಟ್ಯಾಚ್ಯೂ ಇರುವಂಥ ಪ್ಲೇಸಿಗೆ ಹೋಗ್ತೀವಿ. ತುಂಬಾ ದೊಡ್ಡದಿದೆ. ಯಾಕೆಂದರೆ ಲೈಟಿಂಗ್ಸ್ ಎಲ್ಲ ಹಾಕೋದ್ರಿಂದ ಎಲ್ಲರೂ ಕೆಳಗಡೆ ಕೂತ್ಕೊಂಡು ನೋಡೋದಕ್ಕೆ ಈಸಿ ಆಗಲಿ ಅಂತ ಹೇಳಿ ಕೆಳಗಡೆ ಕಲ್ಲನ್ನೆಲ್ಲ ಹಾಸಿ ನೀಟಾಗಿ ಮಾಡಿದ್ದಾರೆ. ಮತ್ತು ಅಲ್ಲಿ ನೀಟ್ನೆಸ್ಸು ಕೂಡ ತುಂಬಾ ಚೆನ್ನಾಗಿದೆ. ಕವರು ಆ ಥರ ಎಲ್ಲ ಕಡೆ ಹೋದಾಗೆಲ್ಲ ನಾವು ನೋಡಿರ್ತೀವಿ, ತುಂಬ ಕಡೆ ಎಲ್ಲ ಗಲೀಜು ಮಾಡಿಬಿಟ್ಟಿರ್ತಾರೆ. ತಿಂದಿದ್ದನ್ನೆಲ್ಲ ಅಲ್ಲೇ ಹಾಕಿ, ಗ್ಲಾಸ್ ಬಾಟ್ಲೆಲ್ಲ ಅಲ್ಲೇ ಹಾಕಿ ಆ ಥರ ಎಲ್ಲ ಮಾಡಿರ್ತಾರೆ. ಬಟ್ ಇಲ್ಲ, ಆ ಥರ ಏನೂ ಇಲ್ಲ, ಎಲ್ಲ ನೀಟಾಗಿದೆ. ಮತ್ತು ಅಲ್ಲಿಗೆ ಹೋದರೆ ಏನೋ ಒಂಥರ ಖುಷಿ ಇದೆ, ನೆಮ್ಮದಿ ಇದೆ, ಆ ಥರ ಪ್ಲೇಸ್ ಅದು. ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ದೇವಸ್ಥಾನ ಇದೆ, ಬಟ್ ಇಲ್ಲಿ ಆಲ್ರೆಡಿ ಕ್ಯೂ ಇತ್ತು, ತುಂಬಾ ರಶ್ ಇತ್ತು. ಹಾಗಾಗಿ ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ನಾವೇನು ಮಾಡಿದ್ವಿ, ಡೈರೆಕ್ಟು ಶಿವನ ಸುತ್ತ ಒಂದು ಪ್ರದಕ್ಷಿಣೆ ಹಾಕ್ಬಿಟ್ಟು ಲೈಟಿಂಗ್ಸ್ನ ನೋಡೋದಕ್ಕೆ ಹೋದ್ವಿ. ಇಷ್ಟೊತ್ತು ಆಲ್ರೆಡಿ ಕೆಲವೊಂದು ವೀಡಿಯೋಗಳು ಫೋಟೋಸ್ಗಳನ್ನೆಲ್ಲ ತೊಗೊಂಡಿದ್ದೆ. ತೊಗೊಳ್ಳೋಷ್ಟರಲ್ಲೇ ಕತ್ಲೆ ಆಯಿತು. ಕತ್ಲೆ ಆದಮೇಲೆ ನಾವು ಫೋಟೋಸ್ ವೀಡಿಯೋಸ್ ಏನು ಮಾಡೋದಕ್ಕಾಗಲ್ಲ ಅಂತಲೇ ಸ್ವಲ್ಪ ಬೇಗ ಹೋಗಿತ್ತು ಫೋಟೋಸ್ ಎಲ್ಲ ತೊಗೊಳೋದಕ್ಕೆ.
ಮಂಡೇ ಶ್ರೀರಾಮನ ದೇವಸ್ಥಾನ ಓಪನ್ ಇದ್ದಿದ್ದರಿಂದ ಇಲ್ಲಿ ಶ್ರೀರಾಮನ ಮುಂದೆ ದೀಪ ಎಲ್ಲ ಹೆಚ್ಚಿ ಫೋಟೋಸ್ ಎಲ್ಲ ತೊಗೊತಾಯಿದ್ರು. ಸೊ ಅದಾದಮೇಲೆ ನಾವು ಶಿವನ ಸುತ್ತ ಬರೋಣ ಅಂತ ಹೋದ್ವಿ. ಅದ್ರ ಪಕ್ಕ ಬರಬೇಕಾದ್ರಂತೂ ನಾವು ಅದ್ರ ಮುಂದೆ ತುಂಬ ಚಿಕ್ಕವರು ಅಂತ ಅನ್ಸ್ಬಿಡ್ತೀವಿ, ಅಷ್ಟು ದೊಡ್ಡದಿದೆ ಅದು. ಅಲ್ಲಿ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು. ಈ ಟೈಮಿಂಗ್ಸಿಗೆ ಎಲ್ಲರೂ ಕುತ್ಕೊಳ್ಳೋದಕ್ಕೆ ಹೇಳ್ತಾಯಿದ್ರು, ಯಾಕೆಂದರೆ ಎಲ್ರಿಗೂ ಲೈಟಿಂಗ್ಸ್ ಕಾಣಲಿ ಅಂತ. ತುಂಬಾ ರಶ್ಶು. ಅಷ್ಟು ದೂರ ಹೋಗಿದ್ದಕ್ಕೂ ಆ ಲೈಟಿಂಗ್ಸ್ ನೋಡಿದ್ಮೇಲೆ ಸಾರ್ಥಕ ಆಯಿತು ಅಲ್ಲಿ ಹೋಗಿದ್ದಕ್ಕೂ. ಅಷ್ಟು ಚೆನ್ನಾಗಿತ್ತು ಲೈಟಿಂಗ್ಸು. ಸೊ ನಾನು ಅದ್ರದ್ದು 10 ಮಿನಿಟ್ಸ್ ಫುಲ್ ವೀಡಿಯೋನ, ಲೈಟಿಂಗ್ಸ್ ಫುಲ್ ವೀಡಿಯೋನ ಈ ವಿಡಿಯೋನಲ್ಲಿ ಹಾಕ್ತಾಯಿದ್ದೀನಿ. ಸೊ ಎಲ್ಲರೂ ಹೋಗೋದಕ್ಕಾಗೋದಿಲ್ಲ, ಯಾರು ಹೋಗೋದಕ್ಕಾಗೋದಿಲ್ವೋ ಅಂಥವರು ಫುಲ್ಲು ಲೈಟಿಂಗ್ಸ್ 10 ಮಿನಿಟ್ಸ್ದೇನಿದೆ ಅದನ್ನು ಈ ವಿಡಿಯೋನಲ್ಲೇ ನೋಡಿ ಎಂಜಾಯ್ ಮಾಡಿ.
ಅದನ್ನೆಲ್ಲ ಲೈಟಿಂಗ್ಸ್ ನೋಡಿಕೊಂಡು ನಾವು ಹೊರಟ್ವಿ. ಹಂಗೆ ಹೇಳ್ತಾಯಿತ್ತು, ಮುಖ ಮುಚ್ಕೊಂಡು ನಿಂತ್ಕೊಂಡಿದ್ವಿ, ಅಷ್ಟು ಧೂಳು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ನಾನು ಈ ವಿಡಿಯೋನಲ್ಲಿ ಹಾಗೆ ರಾಮ ಮಂದಿರ ಉದ್ಘಾಟನೆ ದಿನ ರಾಮನ ಪೂಜೆ ಮಾಡ್ತಾಯಿದ್ರು. ಎಲ್ಲ ಕಡೆ ನೀವು ನೋಡಿರ್ಬೋದು, ಊಟ ಎಲ್ಲನೂ ಕೊಡ್ತಾಯಿದ್ರು. ಸೊ ನಾವು ಹಾಗೇ ನಮ್ಮ ಮನೆ ಹತ್ರ ಇರುವಂಥ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ತೆಗೆದಂಥ ಸ್ವಲ್ಪ ವೀಡಿಯೋಸ್ ಫೋಟೋಸ್ಗಳನ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ.